ಕೇರಳದಿಂದ ಕರ್ನಾಟಕಕ್ಕೆ ಪ್ರವೇಶಿಸುವ ಮುನ್ನ ಕೊರೋನಾ ನೆಗೆಟಿವ್ ರಿಪೋರ್ಟ್ ನಿಮ್ಮ ಕೈಯಲ್ಲಿ ಇರಬೇಕು ಇಲ್ಲದಿದ್ದರೆ ಕಾಸರಗೋಡು ಮತ್ತು ಮಂಗಳೂರು ಗಡಿ ಪ್ರದೇಶದ ತಲಪಡಿಯಲ್ಲಿ ಪ್ರವೇಶಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ ಈಗಾಗಲೇ ನಿತ್ಯ ಕೆಲಸ ಕಾರ್ಯ ಕಾಲೇಜುಗಳಿಗೆ ತೆರಳುವ ಅನೇಕರು ನೆಗೆಟಿವ್ ರಿಪೋರ್ಟ್ ಇಲ್ಲದೆ ಇರೋದ್ರಿಂದ ಪರದಾಡುವಂತ ಸ್ಥಿತಿ ಕಾಸರಗೋಡು ಗಡಿ ಪ್ರದೇಶ ತಲಪಾಡಿಯಲ್ಲಿ ಕಂಡುಬಂದಿರುವಂತದ್ದು ಒಂದು ವೇಳೆ ನಿಮ್ಮ ಕೈಯಲ್ಲಿ ನೆಗೆಟಿವ್ ರಿಪೋರ್ಟ್ ಇದ್ದರೂ ಕೂಡ ಬಸ್ಸಿನಲ್ಲಿ ರ್ಯಾಂಡಮ್ ಚೆಕ್ ಅನ್ನು ಕೂಡ ಮಾಡಲಾಗುತ್ತೆ ಹಾಗಾಗಿ ಕಾಸರಗೋಡಿನಿಂದ ಮಂಗಳೂರಿಗೆ ತೆರಳುವ ಮುನ್ನ ನೆಗೆಟಿವ್ ರಿಪೋರ್ಟ್ ಕಡ್ಡಾಯವಾಗಿರಬೇಕಾಗುತ್ತೆ।